ರೋಹಿಣಾ ವೈಭೋಗ ಸಿರಿಯನು ಕಂಡೆ ನನ್ನನೆಯ ಸಿಂಹಾಸನದಿ ರಾಜ್ಯವಾಳಿದೆ. ನೀ ನನ್ನ ಬಾಳಿನ ಪುಟದಿ ಅನುರಾಗ ಕವಿತೆಯ ಬರೆದಿ ನಾನಾಗ ಭಾವದ ಹೊಳೆಯ ಅಲೆಯಲ್ಲಿ ತೇಲಿದೆ ಅಲೆಯಲ್ಲಿ ತೇಲಿ ಹಾಡಿದೆ. ಚಂದ್ರಮಾ ರೋಹಿಣಾ ಚಂದ್ರಮಾ ರೋಹಿಣಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಚಂದ್ರಮಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಚಂದ್ರಮಾ ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಚಂದ್ರಮಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ. ರೋಹಿಣಾ ಚಂದ್ರಮ ರೋಹಿಣಾ ಅಲ್ಲಿ ನೋಡಿ ನೋಡುತ್ತಿರುವಿರಾ ಹಾಗೆ ಚಂದ್ರಮ ರೋಹಿಣಾ ಚಂದ್ರಮ ರೋಹಿಣಾ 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 ಪ್ರಿಯ ರೋಹಿಣಾ ಎಲ್ಲಿರುವೆ ನಿನಗಾಗಿನ ಕಾಲಿರುವೆ ಮಂದಹಾಸ ಬೀರು ನೀ ಸುಂದರವರನೇ ಚಂದ್ರಲಾಸ್ಯವೆಲ್ಲಿದೆ ನೀ ಬರದೆ ಹಂಸಗಮನೆ ಬಾರೆ ಬರೋಹಿಣ ಸೌಂದರ್ಯ ಸೌದಾಮಿನಿ ಪ್ರಿಯ ಬಾರೆ ಬರೋಹಿಣ ಸೌಂದರ್ಯ ಸೌದಾಮಿನಿ ಈ ಚಂದ್ರನ ಲೋಕದಲ್ಲಿ ವನವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಡಿಸು ವಿರಹವ ಕಳಿಸು ಪ್ರೀತಿಸು ಪ್ರಿಯೆ ಬಾರೆ ರೋಹಿಣಾ ರೋಹಿಣಾ ಮನದ ಮೋಹಿಣಿಯ ಮಧುರ ಭಾಷಣಿಯ ನಲಿದು ಬಲಿದು ಬಾರೆ ಚೆಲುವ ಚಂದಿಗೆಯ ಕಾವ್ಯ ಕಣ್ಣಿಗೆಯ ಎನ್ನ ಮನವ ಸೇರೆ ನಿನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಹರಿಯಲಾರನೇನು ಎಲ್ಲಿ ನೀನಿರುವೆ ಹಲ್ಲೆ ನಾನಿರುವೆ ಸತ್ಯ ತಿಳಿಯ ನೀನು ಪ್ರೇಮ ಜೊತೆಯೇ
ಚಂದ್ರನ ಮನಗೆದ್ದ ಚಂದದ ತಾರೆ ನಗೆ ಹಿಡಿಸ ತರುವ ಅಮೃತಧಾರೆ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆ ಹಿಡಿಸ ತರುವ ಅಮೃತಧಾರೆ ನೀರೆ ಗಂಭೀರೆ ರಸ ಕಾವ್ಯಧಾರೆ ನೀರೆ ಗಂಭೀರೆ ರಸ ಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯೆ ಬಾರೆ ಬಾರೋಹಿಯ ಸೌಂದರ್ಯ ಸೌದಾಮಿನಿ ಈ ಚಂದ್ರನ ಲೋಕದಲ್ಲಿ ಮಲರಿನ ಕಳಚಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ನಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯೆ ಬಾರೆ ಬರೋಹಿನ ಆ ಪ್ರೇಮದೇವಿ, ಪ್ರೇಮ ರಸದಿಂದ ತುಂಬಿದ್ದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆ ಕುಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ? ಅದಾವ ಗಾನ ನೀ ಪಾಡಿದ ಗಾನಾರೋಹಿಣ? ಅದಾವಳು ಗಾನದೇವಿಯು ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಕಾಣಲು ನಾನು ಮೈಮರೆತು ಪಾಡಿದಿನಿ ಗಾನವನ್ನು ಸುದೇವ. ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡಳು. ಅದಾವ ಅಸಂಬಂಧದ ಸಂಬಂಧವೋ ನಾ ಕಾಣಿದೇವಿ? ಸಂಬಂಧವೋ ಅಸಂಬಂಧವೋ? ಹಾಗಾದರೆ ಈ ಚಂದ್ರಲೋಕದ ಗತಿಯೇನು ಪ್ರೇಮದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗೆನ್ನೇ ಬೇಡ ಚಂದ್ರರಾಜ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿ ನಿಂತಿರುವಾಗ ನಿನಗೆಲ್ಲಿಂದ ಬಂದಿತು ಅಪಶಕುನ? ಚಂದ್ರಮ್ಮ, ಶುಭ ಅಶುಭಗಳು ತಾವಾಗಿ ಒದಗಿ ಬರುವ ಕಾಲವನ್ನು ನಿರ್ಧರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನ ಮರುಗುತ್ತಲಿರುವುದು. ಶಾಂತಳಾಗು ರೋಹಿಣ. ಶಾಂತತೆಯಿಂದ ಬೇಡವೆನು ಈ ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ನೀ ಚಂದ್ರ ಲೋಕಕ್ಕೆ ರಾಣಿಯಾದೆ? ಕರಚಲುವೆ ದಕ್ಷ ಸುತಿನಿ ಕರೆಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ಕರಚಲುವೆ ದಕ್ಷ ಸುತಿನಿ ಕರೆಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ಸುರ ಸುಂದರಿಯ ಕೇಳಿ ಸುರ ಸುಂದರಿಯ ಕೇಳಿ ಸುರ ಸುಂದರಿಯ ಕೇಳಿ ವರಗಗನ ರಾಣಿ ನೀನೆಂದು ವರವನಿಟ್ಟೆನು ರಮಣಿ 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 ರೋಹಿಣಿ. ಪತಿಯ ಪ್ರೇಮರಸೆಂಬ ಪ್ರಯಾಗದಲ್ಲಿ ಮುಳುಗಿರುವ ರೋಹಿಣಿಯು ಈ ಖಗೋಳ ಮಂಡಲಗಳ ನಕ್ಷತ್ರಗಳಿಗೆ ರಾಣಿಯಾಗಿ ಮೆರೆಯುತ್ತಿರುವಳು.
ಹೌದು, ನೀನಾದೆ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ದೀನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಎಳೆದೊಯ್ಯಲು ಬಂದ ಗುರು ಬೋಧನೆಯಂತೆ, ಜೀವ ಭಾವಾನುಬಂಧದ ಕತ್ತಲೆಯಲ್ಲಿ ಬೆಳಕನ್ನು ಉಂಟು ಮಾಡಲು ಬಂದ ಜ್ಞಾನದೀವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಚಂದ್ರಮ್ಮ, ಹಾಗಾದರೆ ನನಗೆ ಇನ್ನುಳಿದ ಸಹೋದರಿಯರ ಗತಿ? ಅವರ ವಿಚಾರ ನಿನಗೆ ಏಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶು ದೇವ, ನನ್ನ ಒಡಗೂಡಿ ಬಂದವರಿಗೆ ಏಕೆ ನಿಮ್ಮಲ್ಲಿ ನಿವಾಸವಿಲ್ಲ? ಅವರಿಗೂ ಸಹ ನನ್ನಂತೆಯೇ ಸಮಾನ ಧರ್ಮವಿರಬೇಕಲ್ಲವೇ? ರೋಹಿಣ, ಆ ಚಿಂತೆಯನ್ನು ಬಿಡು. ಈ ದಿನ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ. ರೋಹಿಣ, ಕಣ್ಣಿನಲ್ಲಿ ಆಸೆಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ರೋಹಿಣ, ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ವರ್ಣಿಸಲಿ? ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ವರ್ಣಿಸಲಿ? ವರ್ಣಿಸಲಾರದೆ ನಿಂತನು ಸೋಲಿನ ಸಾಲಿನಲ್ಲಿ. ವರ್ಣಿಸಲಾರದೆ ನಿಂತನು ಸೋಲಿನ ಸಾಲಿನಲ್ಲಿ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಯಾವ ದೇವಶಿಲ್ಪಿಯ ಶೃಂಗಾರ ಕಲ್ಪನೆಯೋ, ಒಡಲಿನಲ್ಲಿ ಒಲವನ್ನು ತಂದ ರಾಗರತಿ ನೀನೆಯೋ. ಯಾವ ದೇವಶಿಲ್ಪಿಯ ಶೃಂಗಾರ
ಚಂದಕ್ಕಿಂತ ಚಂದವು ನೀನೆ ತಾನೆ ಓ ಚೆಲುವೆ, ಚಂದಕ್ಕಿಂತ ಚಂದವು ನೀನೆ ತಾನೆ ಓ ಚೆಲುವೆ, ಜನ್ಮ ಜನ್ಮದೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ, ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ, ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ನಮಸ್ಕರಿಸುವುದು. ಅಪ್ಪಚ್ಚಿಗೆ ವಂದಿಸುವುದು. ಶುಭಮಸ್ತು. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾವಿರವಾಗಿಗಳನ್ನು ಹಿಡಿದು ಪರಿಶೋಭಿಸುವ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ದಕ್ಷದೇವ? ರಾಜೇಂದ್ರ, ಈ ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷದೇವ. ನೀ ನೋಡು ಜಾಲಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನು. ದಕ್ಷದೇವ, ಚಂದ್ರಮನು ಎಷ್ಟಾದರೂ ನಿನ್ನ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ, ನೀನಾದಿ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಮೃಗದೇವರೊಬ್ಬರು. ಸದಾ ಕಾಲದಲ್ಲಿಯೂ ನನ್ನ ತಂದೆಯ ಕ್ಷೇಮವನ್ನು ಆರೈಸುವ ಪರಾಕ್ರಮಶಾಲಿಗಳು. ಏನೇ ಆಗಲಿ, ನೀವುಗಳು ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶುಭ ದಿನ. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ನಾನು ನಿಮ್ಮಲ್ಲಿ ಬೇಡಿಕೊಳ್ಳುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆಯು ರೋಹಿಣಿಯ ಮನವು ದಕ್ಷದೇವ. ನಿಮ್ಮ ಸುತ್ತಿಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದದ್ದು. ತಾವರೆಯ ಬಂಡನ್ನು ಅರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಚಲಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ರೋಹಿಣಿಯಲ್ಲಿ ನಿನ್ನ ಪ್ರೇಮವು? ನೀ ನೋಡು ಜಾಲಬ್ರಹ್ಮ, ಈ ದಂಪತಿಗಳ ವಿನಯವನ್ನ. ದಕ್ಷದೇವ, ನಿನ್ನ ಸುತೆಯರ ಕರಕಮಲದಲ್ಲಿ ಧನ್ಯನಾದ ನೀ ಚಂದ್ರದೇವ. ರೋಹಿಣಿಂದ ಕೂಡಿದ ಈ ಮಂದಿರವು
ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ಆದರೆ ಇಂದಿನ ದಿವಸ ನಿಮ್ಮೀರುವರ ದರ್ಶನವಾದ ದಿವಸವೇ ನಮಗೆ ಶುಭ ದಿವಸವು. ದಯಮಾಡಿ ನಮ್ಮ ಮಂದಿರಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ಬರುವೆನು ಚಂದ್ರಮ್ಮ, ಬರುವೆನು. ಚಂದ್ರಮ್ಮ, ಎಲ್ಲಿಯರು ಇನ್ನುಳಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಬರುವರೆಂದು. ಅವರಿಲ್ಲಿಲ್ಲ, ಎಲ್ಲಿಯೂ ಹೋಗಿರುವರು. ಏನು? ಎಲ್ಲಿಯೂ ಹೋಗಿರುವರೆ? ಅದು ನಿನಗೆ ತಿಳಿಯದೆ? ತಿಳಿಯದು. ಏನು? ನಿನ್ನ ಸತಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು. ಹೀಗಾದಿರೇಕೆ? ಅಪ್ಪಾಜಿ, ಸಮುದ್ರದ ಮಧ್ಯದಲ್ಲಿ ತಾನಾಗಿ ಮಾತದ ವೇಗಕ್ಕೆ ಸಿಲುಕಿದ ನಾವೇ ಅಂತಾದ ನಮ್ಮ ಸಂಸಾರ ಚಕ್ರದ ಪರಿಭವ ನೋಡಲು ಬಂದಿರುವರ ಅಪ್ಪಾಜಿ. ಪರಿಭವ ದೇವರಾಕ್ಷಸರಿಂದ ಜಯಿಸಲು ಸಾಧ್ಯವಾದ ಈ ಕಾಲಭೈರವರು ತನ್ನ ದಕ್ಷ ಪಟ್ಟಣದಲ್ಲಿ ಬಂಧಿಸಿರುವ ಈ ದಕ್ಷ ಸುಧಾತೆಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸೋದರ ಪುತ್ರಿಯರನ್ನು ಪಡೆದು ದೇವತೆಗಳ ವಿವಾಹ ಮಾಡಿರುವನೋ ಅಂತಹ ದಕ್ಷ ಸುಧಾತೆಯರಿಗೆ ಪರಿಭವ. ಅಪ್ಪಾಜಿ, ನಾನೇ ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣ. ನಿಲ್ಲು ರೋಹಿಣ, ನಾನು ನಿಮ್ಮನ್ನು ಕೇಳಲಿಲ್ಲ. ನಿನ್ನ ಪತಿ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು? ಇವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರಲ್ಲವೇ? ಏನು? ನನ್ನ ಸುಪುತ್ರಿಯರು ನಿನ್ನ ಪತ್ನಿಯರಲ್ಲವೇ? ಆ ದಾರಿಗೆ ಗೊತ್ತು ನನ್ನ ಪತ್ನಿಯರು. ದಾರಿಗೆ ಗೊತ್ತು. ಚಂದ್ರಮ, ದಾಪಕದಲ್ಲಿಡು. ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಹಾ ವಿಶ್ವಕರ್ಮರೆಂಬ ಬಡಗಿಯ ಬಿನ್ನಾಳದಿಂದ ನಿರ್ಮಿಸಿದ್ದನೋ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರ ಕೋರಿಸಿದನು. ಚಂದ್ರಮ, ನನ್ನ ಸುಧಾತೆಯಲ್ಲಿ ಸಮಾನ ಧರ್ಮವಿರಬೇಕೆಂಬುದು ಈ ದಕ್ಷಬಂಧನ ಗೌರವವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ, ಈ ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ಭೇದಕ,
ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನಗೆ ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಣ್ಣು ಬಿಡಲಾರೆ. ಚಂದ್ರಮ ಸತಿಯರಿಗೆ ವಂಚನೆಯ ಮಾಡಿದ ಕಣ್ಣು ನಾನಿನ್ನ ಬಿಡಲಾರೆ. ಕೊಲ್ಲುವೆನು ಸತಿ ವಂಚಕ, ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಮುಖ ನಾನಿನ್ನ ಬಿಡಲಾರೆ. ಸತಿಯರಿಗೆ ವಂಚನೆಯ ಮಾಡಿದ ಕಡುಮುಖ ನಾನಿನ್ನ ಬಿಡಲಾರೆ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು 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 ಸತಿ ವಂಚಕ. ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಶಿರೋಮಂದಿರವೇ ನಿನಗೆ ಪ್ರಾಯಶ್ಚಿತ. ಸ್ಥಿರನಾಗು, ಸ್ತಬ್ಧನಾಗು. ದಯಮಾಡಿ ನನ್ನ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು ಕ್ಷಮಿಸು. ಧೂರ್ಧರೆ, ಸಹೋದರ ವಿಘಾತಿನಿ, ನೆಲ್ಲು. ಪತಿಯೊಡನೆ ನೀವು ಸ್ಥಿರವಾಗು. ಅಪ್ಪ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿಯೇ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಅಯ್ಯೋ, ಎಲ್ಲವೂ ನನ್ನ ಭಾಗ್ಯಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ಈ ನನ್ನ ಪ್ರಿಯ ಸಹೋದರಿಗಾಗಿ, ನನ್ನ ಅರಿಷ್ಟ ಕುಂಕುಮದ ಸೌಭಾಗ್ಯಕ್ಕಾಗಿ, ನನ್ನ ಪ್ರೇಮದ ಚಂದ್ರಮನೆಗಾಗಿ ದಯಮಾಡಿ ಪತಿದಾನವನ್ನು ಮಾಡು ಜನಕ. ದಯಮಾಡಿ ಪತಿದಾನ ದೂರ ನಿಲ್ಲು. ಶಾಂತನಾಗು ದಕ್ಷಬೊಮ್ಮ. ಈ ನನ್ನ ಮುದ್ದು ಮಕ್ಕಳ ಮುಖವನ್ನು ಒಮ್ಮೆ ಬನೋಡು. ಇದೊಂದು ಬಾರಿ ಕ್ಷಮಿಸು. ನಿನ್ನ ಸುತೆಯರಿಗೆ ಪತಿದಾನ ಮಾಡು. ಪತಿದಾನ ಪತಿದಾನ ಯಾರಿಂದ ಯಾರಿಗೆ ಪತಿದಾನ? ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಷೋಡಶ ಕಲಾವಿದನೆಂದು ಹೆಸರಾಂತ ಈ ನಿನ್ನ ಪ್ರೇಮ ಶರೀರವು ಕೇವಲ ರೋಹಿಣಿಯಲ್ಲಿ ಮೀಸಲಾಯಿತೆ. ಪ್ರೇಮವೇ ಪರದೈವ ಎಂದು ನಂಬಿದ್ದ ಈ ನಿನ್ನ ಪ್ರೇಮ ಶರೀರವು ರೋಹಿಣ, ರೋಹಿಣ, ನನ್ನ ನೇತ್ರಗಳು ಕಾಣುತ್ತಿಲ್ಲವಲ್ಲ. ರೋಹಿಣಿಯ ಸರಸನ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ತೋರುತ್ತಿದೆ. ಅಧಿಪತಿಯ ಶೃಂಗಾರವೇಡಿ, ಅಧಿಪತಿಯ ಶೃಂಗಾರವೇಡಿ ಅಹಿಯಂತೆ ಹರಿದಾಡುತ್ತಿದೆ. ಬಾನ ಸುಖವಾರಿ ಸುಖವಾರಿ. ಅಯ್ಯೋ ದೌರ್ಭಾಗ್ಯನಾದ ಚೆನ್ನಮ್ಮ, ನಿನ್ನ ಆಶಾಪಾಶಗಳೆಲ್ಲವೂ ಮರೀಚಿಗೆ ಜನರಂತೆ ನಾಶವಾಯಿತು. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ನೆರೆದಾಗ ಜನರು ನೋಡಿ ನಗುವರ ನನ್ನನ್ನು ನೋಡಿ. ಮಣ್ಣಿನಲ್ಲೇ ಹುಟ್ಟಿ, ಮಣ್ಣಿನಲ್ಲೇ ಬೆಳೆದು, ಮಣ್ಣಿನಲ್ಲೇ ನಡೆದು
ಮಣ್ಣುಗೂಡಿದ ವಿಷಯಾನಂದ ಪ್ರೇಮ ಭರಿತನಾಗಿದ್ದ ಈ ಚಂದ್ರಬರು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ. ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಡರುವ ಹಸಿತೊಗಲ ಚೀಲ ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ. ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ. ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ. ಕಳೆ ಪ್ರೇಮವನ್ನು ಬಯಸದಿರು ನೆನೆ ಶಿವನ ಪಾದಾಕ್ಷಬಲು. ಚಂದ್ರಮಾ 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 ಚಂದ್ರಮಾ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಅದಾವ ಅದೃಶ್ಯವಾಣಿ ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು ಅವನೇ ಪರಮೇಶ್ವರನು. ನನ್ನ ಪರಿಭವವನ್ನು ನೋಡಿ ನಗುತ್ತಿರುವನು. ಚಂದ್ರಮಾ ಪರಮೇಶ್ವರ ಚಂದ್ರಮಾ ನಗು. ನಾಗಭೂಷಿತನಾದ ನನ್ನನ್ನು ಮೊರೆ ಹೋಗುವೆನು. ಹಾಗಲಾದರೂ ನಿನಗೆ ದೇಹ ಬಾರದೆ ಶಂಕರ. ಶಿವ ತಾರಕ ಮಂತ್ರ ಸ್ವರೂಪ. ಶಿವ ತಾರಕ ಮಂತ್ರ ಸ್ವರೂಪ. ಶಿವ ತಾರಕ ಪರಮೇಶ್ವರ. ಶಿವ ತಾರಕ ಮಂತ್ರ ಸ್ವರೂಪ. ಶಿವ ತಾರಕ ಮಂತ್ರ ಸ್ವರೂಪ. ಶಿವ ತಾರಕ ಪರಮೇಶ್ವರ. ಶಾಂತಿಯ ತೋರೆ ಪರಮೇಶ್ವರ. ಪುರಿ ನೇತ್ರನೇ ಶಾಂತಿಯ ತೋರೆ ಬಸಿದಂಗನೆ ದೇವಾದಿ ದೇವ ಬಸಿದಂಗನೆ ದೇವಾದಿ ದೇವ. ಶಿವ ತಾರಕ ಮಂತ್ರ ಸ್ವರೂಪ. ಶಿವ ತಾರಕ ಪರಮೇಶ್ವರ. ಶಶಿ